ಮಾಡ್ಬೋದು, ಇದು ಕಟ್ ಆಗ್ಬಿಡುತ್ತೆ. ಓಕೆನಾ, ಓಪನ್ ಮಾಡೋಕೆ ಇಲ್ಲಿ ಕ್ಲೋಸಿಂಗ್ ಇಲ್ಲಿ ಇರೋ 75% ಮಾತ್ರ ನೀವು ಬಟ್ಟೆ ಹಾಕೋಬೇಕು. ಓಕೆನಾ, ಇದು ಬಂದು ಲಿಕ್ವಿಡ್ ಟ್ರೈ ಅಂತೇಳಿ ಇದರಲ್ಲಿ 2 ಕಪ್ ಹಾಕಿ ಸಾಕು ಫುಲ್ ಲೋಡ್ ಬಟ್ಟೆ ವಾಷಿಂಗ್. ಇಲ್ಲಿ ಫಸ್ಟ್ ಒನ್ 2 ಕಪ್ ಅಷ್ಟೇ, ಇನ್ನೇನು ಹಾಕಂಗಿಲ್ಲ ನೀವು. ಎಲ್ಲ ಇರೋದು ಇರುತ್ತೆ ವಾಷಿಂಗು ಕಂಫರ್ಟ್. ಇಲ್ಲಿ ಸೆಂಟ್ರಲ್ಲಿ ಸಾಫ್ಟ್ನರ್ ಸ್ಮೆಲ್ ಬೇಕು ಅಂದ್ರೆ ಸಾಫ್ಟ್ನರ್ ಹಾಕೋಬೋದು. ಕಂಫರ್ಟು ಆ ಥರ ಏನಾರ ಡೆಟೈಲು ನೀಲಿ ವೈಟ್ ಬಟ್ಟೆ ಯೂಸ್ ಮಾಡಿದ್ರೆ ನೀಲಿ ಯೂಸ್ ಮಾಡ್ಬೋದು ಸೆಂಟ್ರಲ್ಲಿ. ಓಕೆನಾ, ಇದು ಫ್ರೀ ವಾಶ್ ಅಂದರೆ ಮಾಮೂಲಿ ವಾಟರ್ ಬರುತ್ತೆ. ಓಕೆನಾ, ಬಟ್ಟೆ ಹಾಕಿದ್ರೆ ಇದು ಹಾಕೊಂಡ್ರೆ ಇಲ್ಲಿ ಲಿಕ್ವಿಡ್ ಹಾಕೊಂಡ್ರೆ ಪ್ರೋಗ್ರಾಮ್ಸಿಗೆ ಬರೋಣ ನೋಡಿ. ಇಲ್ಲ ಇಲ್ಲಿ ಇದು ಆಫ್ ಇರುತ್ತೆ, ಅಲ್ಲಿ ಸ್ವಿಚ್ ಆನ್ ಮಾಡ್ಕೊಂಡ್ರೆ ಇದನ್ನ ನಾಬ್ ತಿರ್ಸಿದ್ರೆ ಆನ್ ಆಗುತ್ತೆ. ಇದು ಕಾಟನ್ ಸೀರೀಸ್. ಕಾಟನ್ ಸೀರೀಸ್ ನೋಡಿ, ಕೋಲ್ಡ್ ಬಂದು 1 hour 36 minutes. ಕಾಟನ್ ಟೈಪ್ ಬಟ್ಟೆ ಇದ್ರೆ ಟೆಂಪರೇಚರ್ ಬೇಕು ಅಂದ್ರೆ 40 ಡಿಗ್ರಿ 60 ಡಿಗ್ರಿ 90 ಡಿಗ್ರಿ ತನಕ ಇರುತ್ತೆ. ಓಕೆನಾ, ಅದು ಬಿಟ್ಟರೆ ಇದು ಎಕೋ ಅಂತ ಹೇಳಿದ್ರು. ಇದು ಒಂದೇ ಪ್ರೋಗ್ರಾಮು, ಟೆಂಪರೇಚರ್ ಇನ್ಕ್ರೀಸ್ ಡಿಗ್ರೀಸ್ ಈ ಥರ ಕಡಿಮೆ ಜಾಸ್ತಿ ಇರುತ್ತೆ. ಎಕೋ ಅಂದರೆ ಸ್ವಲ್ಪ ಪವರ್ ವಾಟರ್ ಸೇವ್ ಆಗುತ್ತೆ. ಸ್ವಲ್ಪ ಜಾಸ್ತಿ ಗಲೀಜಾಗಿದ್ರೆ ಇದು ಕಾಯ್ಕೋಬೋದು ನೋಡಿ. 40 ಡಿಗ್ರಿ ಬಂದು 2 hour ಇದೆ, ಅದೇ ಇದರಲ್ಲಿ 1 hour 44 minutes ಇದೆ. ಎಕೋ ಹಾಕೊಂಡ್ರೆ ಸ್ವಲ್ಪ ಟೈಮಿಂಗ್ ಜಾಸ್ತಿ ಬೇಕು ಆ ಡಿಗ್ರಿಯಿಂದ ಈ ಥರ ಹಾಕೊಳ್ಳಿ. ಇದು ಅರ್ಥ ಆಯ್ತು ಎಷ್ಟು ಬೇ? ಓಕೆನಾ, ಇದು ಈ ಕಡೆ ಕೋಲ್ಡ್ ವಾಟರಾ? ಇದು ಕೋಲ್ಡ್, ಇದು 40, ಇದು 60, ಇದು 90, ಇದು 60 40 ಇವೆ. ಆದರೆ ಟೈಮ್ ಜಾಸ್ತಿ ಬೇಕು ಅನ್ನಂಗಿದ್ರೆ ಮಾತ್ರ ಇವೆರಡು ಯೂಸ್ ಮಾಡಿ 40 ಡಿಗ್ರಿಲಿ. ಇಲ್ಲಾಂದ್ರೆ 40 60 ಡಿಗ್ರಿಲಿ ಮಾಮೂಲಿ ಟೈಮಿಂಗ್ ಡೈಲಿ ವಾಶ್ ಆದ್ರೆ 40 ಡಿಗ್ರಿ 60 ಡಿಗ್ರಿ ಜಾಸ್ತಿ ಟೈಮಿಂಗ್ ವಾಶ್ ಬೇಕು ಅಂದ್ರೆ ಈ ಡಿಗ್ರಿಲಿ ಇದು ಯೂಸ್ ಮಾಡಿ. ಇಲ್ಲ ಮಾಮೂಲಿ ಇದು ಸಾಕಿದೆ ನಮಗೆ. ಎಷ್ಟಿದೆ ಇದು? 1 hour 44 minutes. ಅದೇ ಇಲ್ಲಿ 40 ಬಂದ್ರೆ ನೀವು 2 hour ಆಗುತ್ತೆ ಆ ಥರ. ಜಾಸ್ತಿ ಕೊಲೆ ಆಗಿರೋ ಬಟ್ಟೆ ಓಕೆ. ಓಕೆನಾ, ನೆಕ್ಸ್ಟ್ ಬಂದು ಮೇಡಮ್ ಇದು ರಿನ್ಸ್ ಅಂಡ್ ಸ್ಪಿನ್ ಅಂತೇಳಿ. ರಿನ್ಸ್ ಅಂಡ್ ಸ್ಪಿನ್ ಅಂದ್ರೆ ಈ ಬಟ್ಟೆ ಒಳಗಡೆ ಈಗ ಹ್ಯಾಂಡ್ ವಾಶ್ ಮಾಡಿರ್ತೀರಾ, ಮಳೆ ನೆನ್ ಬಂದಿರ್ತೀರಾ, ರೈನ್ ಬಟ್ಟೆ ರೈನ್ ನಲ್ಲಿ ನೆಂದಿರ್ತೀರಾ, ಅಂತ ಟೈಮ್ ಒಳಗಡೆ ಬಟ್ಟೆ ಹಾಕಿದ್ರೆ ರಿನ್ಸ್ ಮಾಡಿ ಸ್ಪಿನ್ ಮಾಡುತ್ತೆ, ವಾಶ್ ಮಾಡಲ್ಲ. ಇದು ಅರ್ಥ ಆಯ್ತಾ? ನೀರು ತಗೊಳುತ್ತೆ, ರಿನ್ಸ್ ಮಾಡ್ಬಿಟ್ಟು ಸ್ಪಿನ್ ಮಾಡುತ್ತೆ. ಇದು ಬರೀ ಸ್ಪಿನ್ ಮಾಡುತ್ತೆ. ಮಿಕ್ಸ್ಡ್ ಸಾಲಿಡ್ ಅಂದ್ರೆ ಮಿಕ್ಸ್ಡ್ ಬಟ್ಟೆ, ಎಲ್ಲಾ ತರ ಮಿಕ್ಸ್ ಬಟ್ಟೆ ಇದ್ರೆ ನಿಮ್ಗೆ 1 hour 24 minutes 40 ಟೆಂಪರೇಚರ್ ಮಿಕ್ಸ್ ಬಟ್ಟೆ ಇದ್ರೆ ಇದು ಕಾಯ್ಕೊಳ್ಳಿ. ಕಾಟನ್ ಬರೀ ಕಾಟನ್ ನಾರ್ಮಲ್ ಅವೇ ಇದ್ರೆ ಇದು ಕಾಯ್ಕೊಳ್ಳಿ. ಎಲ್ಲಾ ತರ ಮಿಕ್ಸ್ ಬಟ್ಟೆ ಇದೆ ಯೂಸ್ ಆಗ ಡೈಲಿ ನಿಮ್ಗೆ. ಓಕೆನಾ, ನೆಕ್ಸ್ಟ್ ಬಂದ್ಬಿಟ್ಟು ಉಲ್ಲನ್ ಸಪರೇಟ್ ಆಗಿದ್ರೆ 30 degree ಟೆಂಪರೇಚರ್ ವಾಶ್ ಆಗುತ್ತೆ. ಇದು ಉಲ್ಲನ್ಸ್. ಇದು ನಮ್ ಕ್ರೆಡಲ್ ವಾಶ್. ಕ್ರೆಡಲ್ ವಾಶ್ ಅಂದ್ರೆ ಈಗ ಸ್ಯಾರೀಸ್ ಅಲ್ಲಿ ಈಗ ವರ್ಕಿಂಗ್ ಡೆಲಿಕೇಟ್ ಆಗಿರುತ್ತೆ ಗೊತ್ತಾ, ಎಂಬ್ರಾಯ್ಡಿಂಗ್ ವರ್ಕಿಂಗ್ ಇರುತ್ತೆ ಅಂತ ಬಟ್ಟೆ ಇದ್ರೆ ಕ್ರೆಡಲ್ ವಾಶ್ ಹಾಕೊಂಡು ವಾಶ್ ಮಾಡಿ. ಅಂತ ಬಟ್ಟೆ ಇದ್ರೆ ಕಾಯ್ಕೊಳ್ಳಿ. ಇದು ಬಂದ್ ಮೇಡಮ್ ಕ್ವಿಕ್ ವಾಶ್ ಅಂತೇಳಿ. ಕ್ವಿಕ್ ವಾಶ್ ಅಂದ್ರೆ ನಿಮ್ಗೆ 28 ನಿಮಿಷಕ್ಕೆ ವಾಶ್ ಆಗುತ್ತೆ ಫುಲ್ ಫಾಸ್ಟ್ ಆಗಿ. 28 minutes ಫುಲ್ ವಾಶ್ ರಿನ್ಸು ಸ್ಪಿನ್ 3 ಸೇರಿಸಿ. ಈಗ 1 ಸೆಟ್ 2 ಸೆಟ್ ತೀರಾ ಕಡಿಮೆ ಬಟ್ಟೆ ಇದ್ದಾಗ ಕ್ವಿಕ್ ವಾಶ್ ಹಾಕೊಂಡು ವಾಶ್ ಮಾಡ್ಕೊಳ್ಳಿ. ಓಕೆನಾ, ಇಲ್ಲಿ ಬಂದ್ರೆ ಸಿಂಥೆಟಿಕ್ ಸೀರೀಸ್ ಅಂತೇಳಿ. ಸಿಂಥೆಟಿಕ್ ಅಂದ್ರೆ ಈಗ ಸ್ಯಾರೀಸ್ ನೈಟೀಸ್ ಆ ಥರ ಸ್ಮೂತ್ ಬಟ್ಟೆ ಇರುತ್ತಲ್ಲ, ಆ ಥರ ಬಟ್ಟೆ ಕಾಯ್ಕೊಳ್ಳಿ. ಓಕೆನಾ, ಇಷ್ಟು ಪ್ರೋಗ್ರಾಮ್. ನಂಗೆ ಡೌಟ್ಸ್ ಏನಾರು ಇದೆಯಾ ಹೇಳಿರಲ್ಲ ನಾನು. ಅವೇ ಸಪ್ರೇಟ್ ಆಗಿದ್ದಾಗ ನಿಮ್ಗೆ ಆಲ್ಮೋಸ್ಟ್ ಅವೇ ಜಾಸ್ತಿ ಸಪ್ರೇಟ್ ಆಗಿರಲ್ಲ, ಎಲ್ಲ ಮಿಕ್ಸ್ ಇರುತ್ತೆ. ಆಗ ಮಿಕ್ಸ್ ಯೂಸ್ ಮಾಡಿ, ಇದೇ ಯೂಸ್ ಆಗೋದು. ಅದ್ ಬಿಟ್ರೆ ಉಲ್ಲನ್ ಸಪ್ರೇಟ್ ಆಗಿದ್ರೆ ಉಲ್ಲನ್ ಹಾಕ್ಬೋದು ಮಿಕ್ಸ್ಡ್ಗೆ. ಕ್ರೆಡಲ್ ವಾಶ್ ಅಂದ್ರೆ ಡೆಲಿಕೇಟ್ ಆಗಿರ್ತವಲ್ಲ, ಎಂಬ್ರಾಯ್ಡಿಂಗ್ ವರ್ಕಿಂಗು, ಈಗ ಸಕ್ಕ ಡಿಸೈನ್ಸ್ ಇರುತ್ತೆ ಸ್ಯಾರೀಸ್, ಅಂತ ಬಟ್ಟೆ ಕಾಯ್ಕೋಬಹುದು. ಸಿಲ್ಕ್ ಅಂತವು. ಕ್ವಿಕ್ ವಾಶ್ 1 ಸೆಟ್ 2 ಸೆಟ್ ಬಟ್ಟೆ ಇದಕ್ಕೆ ನಿಮ್ಗೆ ಇದೊಂದೇ ಯೂಸ್ ಆಗೋದು, ಯಾವ ಯೂಸ್ ಆಗಲ್ಲ. ಓಕೆನಾ, ಕಾಟನ್ ಟೈಪ್ ಜಾಸ್ತಿ ಇದ್ದಾಗ ಇದು ಕಾಯ್ಕೊಳ್ಳಿ. ಸಿಂಥೆಟಿಕ್ ಸಪ್ರೇಟ್ ಆಗಿ ಅವೇ ಇದ್ರೆ ಹಾಕೊಳ್ಳಿ. ಈಗ ಇಲ್ಲಾಂದ್ರೆ ಕಾಟನ್ ಎಲ್ಲ ಏನೇ ಬರೀ ಜಾಸ್ತಿ ಕಾಟನ್ ಇದ್ರಲ್ಲೇ ಎಲ್ಲಾನು ನೀವು ರೆಗ್ಯುಲರ್ ಮಾಡ್ಬೋದು. ಡೈಲಿ ವಾಶ್ ಮಾಡ್ತೀವಲ್ವಾ, ಅದಕ್ಕೆ ಇದು ಮಿಕ್ಸ್ಡ್ ಬೆಟರ್ ಮೇಡಮ್. ಇದೊಂದು ಯಾವ ಯೂಸ್ ಆಗಲ್ಲ. ಲಿಕ್ವಿಡ್ ನಾನು ಮೇಡಮ್, ಅದೇ ಹಾಟ್ ವಾಟರ್. ಅದು ಡಿಫಾಲ್ಟ್ ಅದೇ ಇರುತ್ತೆ, ನೀವೇನು ಮಾಡಂಗಿಲ್ಲ. ಇದು ರಿನ್ಸ್ ವರ್ಲ್ಡ್ ಆಗುತ್ತೆ. ಇದು ಸ್ಪಿನ್ ಸ್ಪೀಡ್ ಲೋ ಇರುತ್ತೆ, ಮೀಡಿಯಮ್ ಹೈ. ಮೀಡಿಯಮ್ ಇರ್ತೀನಿ ಒಂದು ಸ್ವಲ್ಪ ಜಾಸ್ತಿ ಇಷ್ಟು ಇವೆರಡನ್ನು ಯೂಸ್ ಮಾಡಿ. ಲೋ ಬೇಡ, ಸ್ಪಿನ್ನಿಂಗ್ ಅಲ್ಲಿ ಬಟ್ಟೆ ಹಿಂಡಲ್ಲ, ಕಡಿಮೆ ಆಗುತ್ತೆ. ಇದ್ರಲ್ಲಿ ನಾವೇ ಮಿಸ್ ಆಗಿ ತಿರ್ಸ್ಕೊಂಡಿದ್ವಿ, ಇಲ್ಲಿ ರಿನ್ಸ್ ಆಗಲ್ಲ, ನೀರಲ್ಲಿ ಇರುತ್ತೆ ಬಟ್ಟೆ, ಸ್ಟಾಪ್ ಆಗ್ಬಿಡುತ್ತೆ. ಒಂದ್ಸಲ ಗೊತ್ತಿಲ್ದಾರೆ ಸ್ವಲ್ಪ ಲೇಟ್ ಏನಾದ್ರು ನಾವು ಬಟ್ಟೆ ಎತ್ತಬೇಕು ಅನ್ನೋವಾಗ ಸ್ಪಿನ್ನೇ ಆಗಲ್ಲ ಇದು. ನೀವು ಯಾವಾಗ ಅಂದ್ರೆ ರೆಗ್ಯುಲರ್ ಇಷ್ಟು ಮೀಡಿಯಮ್ ಇಷ್ಟು ಇದು ಬಟ್ಟೆ. ಓಕೆನಾ, ಇವೆರಡರಲ್ಲಿ ಯಾವಾಗ ಇಡಬೇಡಿ ನೀವು. ಕಾಟನ್ ಸೀರೀಸಲ್ಲಿ ಕೋಲ್ಡ್ ಬೇಕು 40 ಟೆಂಪರೇಚರ್ ಆನ್ ಮಾಡಿದೆ. ಇದು ಸ್ಟಾರ್ಟ್ ಬಟನ್. ಇದು ನೋಡಿ ಬ್ಲಿಂಕ್ ಆಗ್ತಿದೆ, ಈಗ ಸ್ಟಾರ್ಟ್ ಆಯ್ತು ಇಷ್ಟೇ. ತಿರ್ಗಾ ಸ್ಟಾಪ್ ಮಾಡಿದ್ರೆ ಪಾಸ್ ಆಯ್ತು, ಬ್ಲಿಂಕಿಂಗ್ ಆಗ್ತಿದೆ. ಇವು 3 ಇವು ಬಂದು ಡಿಲೇ ಸ್ಟಾರ್ಟು,
ಫ್ರೀ ವಾಶು ಎಕ್ಸ್ಟ್ರಾ ರಿನ್ಸ್ ಅಂತೇಳಿ. ಇವು ಎಷ್ಟೆಕ್ಸ್ಟ್ರಾ ಬೇಕು ಅಂದರೆ ನೋಡಿ ಹಿಂಗಿರುತ್ತೆ. ಎಷ್ಟೆಕ್ಸ್ಟ್ರಾ ಯಾವ ಥರ ಅಂದರೆ ಈಗ 40 ಟೆಂಪ್ರೇಚರ್ ಮಾಡಿದ್ದೀನಿ. ಫ್ರೀ ವಾಶ್ ಅಂದರೆ ಪ್ರೆಸ್ ಮಾಡಿದೆ ಟೈಮಿಂಗ್ ಜಾಸ್ತಿ ಆಗುತ್ತೆ ನೋಡಿ. ಕಡಿಮೆ ಇದ್ದು 1 hour 50 ಇದ್ದು 2 hour 4 minutes ಆಯಿತು. ಇದು ಎಕ್ಸ್ಟ್ರಾ ರಿನ್ಸ್ ಬೇಕು ಇನ್ನೊಂದು 2 hour 16 ಜಾಸ್ತಿ ಆಯ್ತಿದ್ದಾವೆ. ಓಕೆನಾ? ಈ ಥರ ಜಾಸ್ತಿ ಇದು ಎಕ್ಸ್ಟ್ರಾ ರಿನ್ಸು, ಫ್ರೀ ವಾಶ್, ಎಕ್ಸ್ಟ್ರಾ ವಾಶು ಇವೆಲ್ಲನೂ ಮಾಡ್ಬೇಕು ಅಂತಿಲ್ಲ. ಇಲ್ಲಂದರೆ ಇದೊಂದಿಗೆ ಎಕ್ಸ್ಟ್ರಾ ರಿನ್ಸ್ ಮಾತ್ರ ಮಾಡಿದಾಗ 2 hour 4 minutes ಬರ್ತವೆ ಈ ಥರ. ಇದು ಡಿಲೇ ಸ್ಟಾರ್ಟ್ ಅಂತೇಳಿ. ಡಿಲೇ ಸ್ಟಾರ್ಟ್ ಅಂದರೆ ನೋಡಿ ಈಗ 1 hour 44 minutes ಇದೆ. ಈಗ ಹೊರಗಡೆ ಹೋಗ್ತೀರಾ 10 hour ಬರಲ್ಲ. ಈಗ 1 hour 44 ಡಿಲೇ ಇಕ್ಕಿದ್ರೆ 8 hour ಪ್ಲಸ್ 9 ಪ್ಲಸ್ 44 9 hour 44 minutes. ಓಕೆನಾ? ನೀವು ಒಂದು 9 hour 44 minutes ಬರ್ತೀನಿ ಅಂದರೆ ಒಂದು 8 hour ಇಕ್ಕಿದ್ರೆ 8 hour ಡಿಲೇ ತೋರಿಸುತ್ತೆ ನೋಡಿ. ಯಾವ ಥರ ಅಂದರೆ ಡಿಲೇ ಕೊಟ್ಟೆ ನೋಡಿ, ಪ್ರೆಸ್ ಮಾಡ್ಕೊಂಡು 1 hour 2 hour ಈಗ 9 hour ಇಕ್ಕಿದ್ದೀನಿ. 9 hour ತನಕ ಸ್ಟಾರ್ಟ್ ಕೊಟ್ಟೆ. 1 hour 44 minutes ಪ್ಲಸ್ 9 hour 10 hour 44 ನಿಮಿಷಕ್ಕೆ ವಾಶ್ ಆಗುತ್ತೆ. 10 hours 44 minutes ಅಲ್ಲಿ ಓಕೆನಾ? ಈ ಥರ ಈಗ ನಾನು ಡಿಲೇ ಅಂತ ತೋರಿಸ್ತೀನಿ. 9 hour ಮಿಷಿನ್ ಸ್ಟಾರ್ಟ್ ಆಗಲ್ಲ. ನೀರಲ್ಲಿ ಫಿಕ್ಸ್ ಮಾಡಿಬಿಟ್ಟು ಲಿಕ್ವಿಡ್ ಹಾಕ್ಬಿಟ್ಟು ಬಟ್ಟೆ ತೊಳೆದು ನೀವು ಬರೋ ಟೈಮಿಂಗ್ಸ್ಗೆ ಮ್ಯಾಚ್ ಆಗುತ್ತೆ. ಅದು ಮತ್ತೆ ಡಿಲೇ ತೆಗಿಬೇಕು ಅಂದರೆ ಹಿಂಗೆ ಆಫ್ ಮಾಡಿದರೆ ರೀಸೆಟ್ ಆಗುತ್ತೆ. ಮತ್ತೆ ರೀಸೆಟ್ ಆಗುತ್ತಾ? ಇಲ್ಲಿ ಬ್ಲಿಂಕಿಂಗ್ ಇರುತ್ತಲ್ಲ, ಬ್ಲಿಂಕ್ ಆಯ್ತಾ ಇರುತ್ತೆ ನೀವೆಲ್ಲ. ಓಕೆ. ಇದು ಒನ್ ಟೈಮ್ ಪ್ರೆಸ್ ಮಾಡ್ಬೇಕು ಸ್ಟಾರ್ಟ್ ಅನ್ನೋದು. ಈಗ ನೋಡಿ ಈಗ ಈ ಪ್ರೋಗ್ರಾಮ್ 1 hour 44 minutes ನಮಗೆ ಎಷ್ಟು ಫ್ರೀ ವಾಶ್ ಏನು ಬೇಡ ನನಗೆ. ಡೈರೆಕ್ಟ್ ಸ್ಟಾರ್ಟ್ ಮಾಡ್ತೀವಿ. ಓಕೆ. ಲೈಟ್ ಸ್ಟಾಪ್ ಆಯಿತು. ಈಗ ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದಂಗೆ. ಹಾಂ ಇಷ್ಟೇ ಮೇಡಮ್. ಓಕೆ. ಇಷ್ಟು ಪ್ರೋಗ್ರಾಮ್ಸ್ ನಿಮಗೆ ಮೇಂಟೆನೆನ್ಸ್ ಬಗ್ಗೆ ಹೇಳ್ಕೊಡ್ತೀನಿ. ಮೇಂಟೆನೆನ್ಸ್ ಮೇನ್ ಫಿಲ್ಟರ್ ಮೇಡಮ್, ನಿಮ್ಗೆ ಫಿಲ್ಟರ್ ಬರುತ್ತೆ. ಮೇಂಟೆನೆನ್ಸ್ ನಿಮ್ಗೊಂದು ಫಿಲ್ಟರ್ ಬರುತ್ತೆ, ಡಿಸ್ಕೆಲ್ ಪೌಡ್ರ್ ಬರುತ್ತೆ. ಡಿಸ್ಕೆಲ್ ಪೌಡ್ರ್ ಅಂದರೆ ಮೇಡಮ್ ಡ್ರಮ್ ಕ್ಲೀನ್ ಮಾಡೋದು. ಇದು ಬಂದು ಫಿಲ್ಟ್ರು, ವಾಟರ್ ಫಿಲ್ಟ್ರು ಅಂದರೆ ನಿಮಗೆ ವಾಟ್ರು ಇನ್ಲೆಟ್ ಪೈಪಿಗೆ ಫಿಕ್ಸ್ ಆಗುತ್ತೆ. ವಾಟರ್ ಪ್ಯೂರಿಫೈ ಮಾಡುತ್ತೆ ಇದು ವಾಟ್ರು. ನಿಮಗೆ ಒಳಗಡೆ ಸ್ಕೇಲಿಂಗ್ ಹೋಗೋದು ಮಿಷಿನ್ ಲೈಫ್ಗೋಸ್ಕರ ಇದು ಯೂಸ್ ಮಾಡ್ತೀವಿ ನಾವು. ಇದನ್ನು ನೀವು ಯೂಸ್ ಮಾಡಬೇಕಾಗುತ್ತೆ. ನಿಮ್ಮದು ಮಿಷಿನ್ ಲೈಫ್ಗೋಸ್ಕರ ಸರ್ವಿಸಿಂಗ್ ಅಂತ ಪೌಡ್ರ್ ಹಾಕ್ಬಿಟ್ಟು ಒಳಗಡೆ ನೋಡಿ. ಇದು ಡೈಲಿ ಯೂಸ್ ಇರುತ್ತಾ ವಾಷಿಂಗು? ಡೇ ಬೈ ಡೇ ಇರುತ್ತಾ? ಡೇ ಬೈ ಡೇ ಆದರೆ ಮಂತ್ಲಿ ಒಂದು ಯೂಸ್ ಮಾಡೋಂಗೆ ಮಾಡ್ಬೋದು. ಯಾವ ಥರ ಒಂದು ಪ್ಯಾಕೆಟಲ್ಲಿ ಇಲ್ಲೊಂದು ಸ್ವಲ್ಪ ಹಾಕಬೇಕು. ಈ ರಬ್ಬರ್ ಸ್ವಲ್ಪ ಹಾಕಬೇಕು. ಡ್ರಮ್ ಒಳಗಡೆ ಹಾಕ್ಬಿಟ್ಟು ಸ್ವಲ್ಪ ಹಾಕ್ಬೇಕು. ಸ್ವಲ್ಪ ಒಂದು ಪ್ಯಾಕೆಟಲ್ಲಿ 10 ಇರ್ತಿದ್ರು ಬಾಕ್ಸ್ ಫುಲ್ಲು. ಸ್ವಲ್ಪ ಹಾಕ್ಬಿಟ್ಟು ಈ ಮಿಕ್ಸಡ್ ಇದೆಯಲ್ಲ, ಮಿಕ್ಸಡ್ ಕರ್ ಹಾಕಿ ಒಂದು 40 ಟೆಂಪ್ರೇಚರ್ ಇದೆಯಲ್ಲ, ಇದು ಯಾವ ಥರ ಹಾಕಿ ಇದು ಇದರಲ್ಲಿ 40 ಡಿಗ್ರಿ ಟೆಂಪ್ರೇಚರ್ ಎಲ್ಲೆಲ್ಲ ಇದೆ ಯಾವ ಥರ ಹಾಕ್ಬೋದು. 1 hour ಮೇಲೆ ಪ್ರೋಗ್ರಾಮ್ ಯಾವ್ದು ಇರುತ್ತೆ ಅದು ಲೆಕ್ಕ ಇವಾಗ ಅದು ಹಾಕ್ಬಿಟ್ಟು ಆನ್ ಮಾಡಿ 40 ಡಿಗ್ರೀಸ್ ಅಲ್ಲಿ ಬಿಟ್ರೆ ಅದು ವಾಶ್ ಆಗುತ್ತೆ. ಬಟ್ಟೆ ಹಾಕಂಗಿಲ್ಲ, ಮಾಮೂಲಿ ಎಂಟಿ ವಾಶ್. ನೀರು ತಗೊಳುತ್ತೆ, ಮೆಲ್ಟ್ ಆಗುತ್ತೆ ವಾಟರ್ ಪೌಡ್ರು. ಅದು ಏನೇ ಒಳಗಡೆ ರಿಮೂವ್ ಮಾಡಿ ಮಂತ್ ಒಂದ್ಸತಿ ಯೂಸ್ ಮಾಡಬೇಕು. ಮಂತ್ ಒಂದು ಪ್ಯಾಕೆಟ್ ಹಾಕೊಂಡ್ರೆ ಸಾಕು. ಇದು ನಾನು ಜಾಸ್ತಿ ಯೂಸ್ ಮಾಡೋದು ಮಿಷಿನ್ನೇ ಕಡಿಮೆ ಮಾಡ್ತೀನಿ ಅಂದರೆ ಒಂದು 2.5-3 months ಒಂದ್ಸಲ ಆಗ 2 ಪ್ಯಾಕೆಟ್ ಯೂಸ್ ಮಾಡಬೇಕಾಗುತ್ತೆ. ಡೇ ಬೈ ಡೇ ಯೂಸ್